सरकार ने रचने निवृत्त न्यायमूर्ति नागमोहन दास वरदी अनुष्ठान कड़े 119 दिन अहोरात्रि धरणी सत्याग्रह मुंदा है 108 दिन के सन्मान्य नाडिन मुख्यमंत्री बसवराज बोम्मई नम्म धरणी सत्याग्रह मंटप के बंद 15 दिन समय तेजुदार बहुत कड़े 33 वर्ष समुदाय बेड़े केंद्र सरकार परिशिष्ट जाति वर्ग समुदाय के राजकीय मीसला को राज्य सरकार आर्थिक मीसला को अदे प्रमाण समुदाय मकलिए शिक्षण उद्योगली शेकड़ा 3-7.5% शेकड़ा 17.5% मीसला शिक्षण उद्योग विस्तु नम बेड़े बेड़े कुे निवृत्त न्यायमूर्ति नागमोहन दास साहेब सरकार के वरदान को वरदान अनुष्ठानगू नम आग्रह मन सर या विंब या टेक्निकल प्रॉब्लम ऐन अंत सर नन गल विंबारे वरदी अनुष्ठानगे कूड़ा नम होराट अब निरंतर इू मादिग होराटू सदाशिव इे ता कंटिन्ूतने बंद अद्वे इंप्लीमेंट आगे निम्दू सेम अदे रीत आगता है अरे सरकार याके कई कट हाक अथवा ऐन समस्या अंत निम्हे अरे मुख्यमंत्री निम हर बंद मुख्यमंत्री बंद मेले मत या विंब आगता है अंत नमें स्वल्प महिति प्रकार सरकार अनेक सदर्भली सकारात्मक प्रतिक्रिया अरे काल विंबने आगता है अब याकू कूड़ा गए सरकार आदू बेग यह बेड़कु अंत ना अकस्मा सरकार इन विंबू मत बी प्लान अथवा नेक्स्ट मुझे ऐनमी अथवा न्यायांग होराट आर ऐन प्लान मान्य मुख्यमंत्री होराटद वेदिक बंद 15 दिन समयवकाश तक अलव तदन आवधि मे हे मत मुबर दिन मानी नम एस एस टी मुखंड जो समालोचने मुद्दे होराट बे रूपरेषयो सरकार के वायी ना होराट स्वरूप मत बदलवे मूल अब वरदी अनुष्ठान बर तनक निम्ब होराट कंटिन्ू आगे धन्यवाद अद्रेगे स्वामीजी वो 3 वर्ष के हिंदे आग ऐनू एस सी मत एस टी मीसल हेच्ची सुमार राजनहल्ली दावणगेरे 400 किलोमीटर कालनडिगे जाथा बंदिद्रु कालनडिगे जाथा बंदंत टाइमल्ली अल्ली समिश्र सरकार ऐनित्तु कुमारस्वामी आ टाइमल्ली कांग्रेस ओंदु दळ आवाग अवरे नेमक माडिद्द कमीशन नागमोहन दास अवरु बहळ वैज्ञानिकवागि अध्ययन माडि आ ओंदु वरदियन्न कोट्टिद्दारे आ वरदियन्न कोट्टिरोदरिंद आवाग स्वामीजी सुमार 1 वर्ष हिंदे फ्रीडम पार्कली धरणी सत्याग्रह माड़ संदर्भली एला मंत्री शासक कूड़ा बंद मत को आगे मुख्यमंत्री कूड़ा आवंतर यडियूरप्पनवर कूड़ा आश्वासन को इन मुदे हे यडियूरप्पनवर अपोजिशन लीडर ऐन भाला लेटर समिश्र सरकार नम सरकार बंतु नमगेन अधिकार बंतु 24 गंटे जारी मातीवि अंत बटर 1.5 वर्ष कूड़ा अदान अर्धे बिटोगर आ समय बसवराज बोम्मई कूड़ा गृह सचिव कोऑर्डिनेशन भाला न्यायबद्धवा आगे बे ना मास्ते मास्ती ओडाड़कंतर खुद सी एम आगे बटर वो तीर्मान तक नमल कर्नाटक राज्यदलक बहुजन समाज पार्टी वो 4 डिवीजन मार्च तिंगली ना सुमार 10,000 जन सीरी प्रोटेस्टमी बेबल सूची आमले तालूक मटदू कड़ी आम संबंधपे आर पी ई एस एस डी
ದಲಿತ ಸಂಘರ್ಷ ಸಮಿತಿಗಳು ಎಷ್ಟಿದೆ ಗ್ರೂಪ್ಗಳು ಅಷ್ಟು ಗ್ರೂಪ್ಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ ಆಮೇಲೆ ಎಸ್ ಸಿ ಎಸ್ ಟಿ ಸಂಘಗಳು ಎಲ್ಲಿದ್ದಾವೆ ಅವೆಲ್ಲ ಕೂಡ ಎಲ್ಲ ಒಮ್ಮತದಲ್ಲಿ ಬಂದು ಇದಾಗಲೇಬೇಕು ಇದು ಎಲ್ಲರಿಗೂ ಸಂಬಂಧಪಟ್ಟ ವಿಚಾರ ಅಂತೇಳಿ ಒಮ್ಮತವಾಗಿ ಸಪೋರ್ಟ್ ಮಾಡಿದ್ದಾರೆ ಆಮೇಲೆ ನಮ್ಮಲ್ಲಿ ಏನು 8-9 ಸ್ವಾಮಿಗಳಿದ್ದಾರೆ ಮಾದಾರ ಚನ್ನಯ್ಯ ಮಾದಿಗೆ ಸಮಾಜ ಆಮೇಲೆ ಇದು ಚಲುವಾದಿ ಸಮಾಜ ಅದೇ ರೀತಿ ಭೋವಿ ಸಮಾಜ ಲಂಬಾಣಿ ಸಮಾಜ ಕರ್ಮಕರ ಉತ್ಸವ ಸಮಾಜ ಎಲ್ಲ ಸ್ವಾಮೀಜಿಗಳು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ ಅದೇ ಥರ ಬ್ಯಾಕ್ವರ್ಡ್ ಕ್ಯಾಸ್ಟ್ ಸ್ವಾಮೀಜಿಗಳು ಕೂಡ ಬೆಂಬಲ ಸೂಚಿಸಿದ್ದಾರೆ ಜನರಲ್ ಕ್ಯಾಸ್ಟ್ ಸ್ವಾಮೀಜಿಗಳು ಕೂಡ ಬಂದು ಈಗೆಲ್ಲ ಮಾತಾಡಿಸಿ ಸ್ವಾಮೀಜಿಗಳಿಗೆ ನಮ್ಮ ಬೆಂಬಲ ಇದೆ ಅಂತೆಲ್ಲ ಕೂಡ ಹೇಳೋಗಿದ್ದಾರೆ ಆಮೇಲೆ ಈ ವಿರೋಧ ಪಕ್ಷದ ನಾಯಕರೆಲ್ಲ ಕೂಡ ಬಂದೋಗಿದ್ದಾರೆ ಇವತ್ತೇನು ರೂಲಿಂಗ್ ಸಹ ಇದು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳು ಎಂ ಪಿಗಳು ಮಂತ್ರಿಗಳೆಲ್ಲ ಕೂಡ ಬಂದೋಗಿದ್ದಾರೆ ಆಮೇಲೆ ಇದೇನು ಅಂತ ಮಾಡೋಕ್ಕಾಗೋದೇ ಇಲ್ಲ ಅಂತಕ್ಕಂಥ ಇಶ್ಯೂಸ್ ಏನಲ್ಲ ಇದು ಇದು ಮಾಡ್ಬೋದು ಬಟ್ ಏನಂದರೆ ಒಂಥರ ಇದನ್ನು ಹಿಂದೆ ತಳ್ಕೊಂಡು ಹೋಗ್ತಾ ಇದ್ದಾರೆ ಇದು ಸರ್ಕಾರಕ್ಕೆ ಇದು ಶೋಭೆ ತರೋಂಥದ್ದಲ್ಲ ಅದರಲ್ಲೂ ಒಂದು ಪೀಠದ ಸ್ವಾಮೀಜಿಗಳು ಇಷ್ಟೆಲ್ಲ ಸಪೋರ್ಟನ್ನು ಇಟ್ಕೊಂಡು 190 ದಿನ ಫ್ರೀಡಮ್ ಪಾರ್ಕಲ್ಲಿ ರಾತ್ರಿ ಹಗಲು ಧರಣಿಯನ್ನು ಮಾಡ್ತಾ ಇದ್ದಾರೆ ನನಗೆ ಗ್ಯಾಪ್ ಇದ್ದಂಗೆ ನಾನು 10 ವರ್ಷ ತೊಡಗಿನಿಂದ ನಾನು ಬೆಂಗಳೂರಲ್ಲಿದ್ದೀನಿ ನಾವು ಅರ್ಬನ್ ಡಿಸ್ಟ್ರಿಕ್ಟವರೇ ನಾನು ಇಷ್ಟು ಒಂದು ನಾವು ಕೂಡ ಒಂದು ಆಲ್ ಇಂಡಿಯಾ ಸ್ಟ್ರೈಕ್ ಮಾಡಿದ್ವಿ ಪಬ್ಲಿಕ್ ಸೆಕ್ಟರ್ ನಾನು ಐಟಿ ಎಂಪ್ಲಾಯ್ ಇದ್ದಾಗ 82ನಲ್ಲಿ 90 ಡೇಸ್ ಮಾಡಿದ್ವಿ ನಾವು ಗೊತ್ತಲ್ಲ ನಿಮಗೆ 90 ಡೇಸ್ ಮಾಡಿ ಪಬ್ಲಿಕ್ ಸೆಕ್ಟರ್ಸ್ ಎಲ್ಲ ಧರಣಿ ಮಾಡಿದಾಗ ಆದರೆ ಇದು ನೋಡಿದರೆ ಇಷ್ಟೊಂದು ದೀರ್ಘಕಾಲವಾಗಿರೋಂಥದ್ದು ಇದೇ ಫಸ್ಟು ಹಾಗಾಗಿ ಇವತ್ತು ಎಲ್ಲ ಸಾಮಾಜಿಕ ಸಂಘಟನೆಗಳು ಕೂಡ ಸಂಘಟನೆ ಮಾಡಿದ್ದಾವೆ ಏನಿವತ್ತು ಸರ್ಕಾರ ಇದು ಕೂಡಲೇ ಒಂದು ತೀರ್ಮಾನವನ್ನು ತಗೊಬೇಕು ಈ ಕೂಡಲೇ ತೀರ್ಮಾನ ತಗೊಂಡಿರೋ ನೀವು ಒಂದು ಉದಾಸೀನದಲ್ಲಿ ಮಾಡ್ಕೊಂಡು ಹೋದರೆ ಸ್ವಾಮೀಜಿಗಳಿಗಾಗಲೇ ಮಳೆ ಗಾಳಿ ಸಿಡಿಲು ಇಂಥ ದೊಡ್ಡ ದೊಡ್ಡ ಮಳೆಗಳೆಲ್ಲ ಬಂದಿದೆ ಇಲ್ಲಿ ಮರಗಳೆಲ್ಲ ಬಿದ್ದೋಗಿದೆ ಅಲ್ಲಿ ಜಾಗ ಇದ್ದಾಗ ಸುಮಾರು 2-3 ಅಡಿ ನೀರು ಬಂದಿತ್ತು ಇಲ್ಲಿ ಕೂಡ ಸುಮಾರು 2 ಅಡಿ ನೀರೆಲ್ಲ ಸಹ ಕೆಲವು ಟೈಮಲ್ಲಿ ಬಂದಿದೆ ಹಂಗಾದರೂ ಕೂಡ ಸ್ವಾಮೀಜಿಗಳು ಒಂದು ಗಟ್ಟಿತನದಿಂದ ಕೆಲಸ ಮುಂದಾಯಕ್ಕಾಗಿರ್ತಕ್ಕಂಥ ಅನ್ಯಾಯ ಸರಿಸ್ಕೊಳ್ಬೇಕನ್ನೋ ಕಾರಣದಿಂದ ಈ ಧರಣಿಯನ್ನು ಮುಂದುವರಿಸಿದ್ದಾರೆ ಅದಕ್ಕೆ ಸರ್ಕಾರ ಕೂಡಲೇ ಅದು ಮಾಡಬೇಕು ಇದೇನನ್ನ ಮಾಡಲಿಲ್ಲ ಅಂತೇಳಿದ್ರೆ 15 ದಿನ ಒಳಗಡೆ ಏನು ಟೇಪ್ ತಗೊಂಡು ಮಾಡಲಿಲ್ಲ ಅಂದರೆ ಅದು ಚಳುವಳಿಯ ರೂಪರೇಷೆಗಳನ್ನು ನಾವು ರಾಜ್ಯ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಸೇರಿ ಸ್ವಾಮೀಜಿಗಳಿಗೆಲ್ಲ ಕಳಿಸಿ ನಾವು ರೂಪರೇಷೆಗಳನ್ನು ಚೇಂಜ್ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಯಾವತ್ತೂ ಕಾಣದಂಥ ಒಂದು ಹೋರಾಟವನ್ನು ಉಗ್ರವಾದ ಹೋರಾಟವನ್ನು ನಾವು ಮಾಡಬೇಕಾಗಿದೆ ಅದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದನ್ನು ಮಾಡಬೇಕು ಆಮೇಲೆ ಸರ್ಕಾರದವ್ರ ತಲೆಯಲ್ಲಿ ಏನಿದೆ ಅಂದರೆ ನಾವು ಅಬ್ಸರ್ವ್ ಮಾಡಿದಂಗೆ ಇದನ್ನೇನಾದರೂ ಮಾಡಿಬಿಟ್ರೆ ಪಂಚಮಶಾಲೆಯಲ್ಲಿ ಕೇಳ್ತಾರೆ ತಿರ್ಗ ಕುರುಬರು ಬಂದು ಎಷ್ಟಿ ಕೇಳ್ತಾರೆ ಅಂತ ಇದೆಲ್ಲ ಅವ್ರ ತಲೆಯಲ್ಲಿದೆ ಅವೆಲ್ಲ ಕೂಡ ಇವಾಗ ಕೇಳ್ತಾ ಇದ್ದಾರೆ ಮೀಸಲಾತಿ ಯಾವ ಮಾನದಂಡದ ಮೇಲೆ ಕೊಟ್ಟಿದೆ ಭಾರತ ದೇಶದಲ್ಲಿ ಅಂದರೆ ಇಲ್ಲಿ ಸಾಮಾಜಿಕವಾಗಿ ಅವಮಾನಕ್ಕೊಳ್ಪಟ್ಟಿರ್ತಕ್ಕಂಥ ಸಮುದಾಯಗಳು ಏನಿದ್ದಾವೆ ಅವರಿಗೆ ಮಾತ್ರ ಕುಲಶಾಸ್ತ್ರವನ್ನು ಮಾಡಿ ಆ ರಿಪೋರ್ಟನ್ನು ತಗೊಂಡು ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ಲಿಗೆ ಮಾಡಿ ಸೆಂಟ್ರಲ್ ಕ್ಯಾಬಿನೆಟಲ್ಲಿ ಪಾಸ್ ಮಾಡಿದ್ರನ್ನ ಚರ್ಚೆ ಮಾಡಿ ಇವೆಲ್ಲ ಮಾಡಿರೋದು ಅಪರ್ ಹೌಸಲ್ಲಿ ಮತ್ತು ಲೋಕಸಭಾ ಪಾರ್ಲಿಮೆಂಟಾಗೆಲ್ಲ ಬಟ್ ಇದ್ರದ್ದು ಆ ಥರದ್ದೇನಿಲ್ಲ ಇದು ಹಾಲಿ ಇರ್ತಕ್ಕಂಥದ್ರನ್ನ ಬರೀ ವಿದ್ಯೆ ಮತ್ತು ಉದ್ಯೋಗದಲ್ಲಿ ಮಾತ್ರ ಕೊಡಬೇಕಾಗಿದೆ ಇದೊಂದು ಸಣ್ಣ ವಿಚಾರ ಆ್ಯಕ್ಚುಲಿ ಇವತ್ತು ರಿಸರ್ವೇಷನ್ ಪೂರ್ತಿ ಹೆಂಗೋಗಿದೆ ಅಂದರೆ ಇವತ್ತು ಎಸ್ ಸಿ ಎಸ್ ಟಿಗೆ ರಿಸರ್ವೇಷನ್ ಬಂದಿದ್ದೆ ಯಾವಾಗ ಓ ಬಿ ಸಿ ಮೈನಾರಿಟೀಸ್ಗೆ 1902ರಲ್ಲಿ ಛತ್ರಪತಿ ಸಾಹು ಮಹಾರಾಜರು 50% ರಿಸರ್ವೇಷನನ್ನು ಕೊಟ್ಟರು ಯಾಕಂದರೆ ಅದುವರೆಗೂ ಕೂಡ ವಿದ್ಯಾಭ್ಯಾಸ ಮತ್ತು ಉದ್ಯೋಗ 2000 ವರ್ಷಗಳ ಕಾಲ ಬ್ರಾಹ್ಮಣರಿಗೆ ಮಾತ್ರ ರಿಸರ್ವೇಷನ್ ಇತ್ತು ರಾಜ್ಭಾರ ಆಳೋದು ಕ್ಷತ್ರಿಯರಿಗೆ ಮಾತ್ರ ಇತ್ತು 2000 ವರ್ಷ ವ್ಯಾಪಾರ ಮಾಡೋದು ವೈಶ್ಯರಿಗೆ ಮಾತ್ರ ಇತ್ತು ಹಾಗಾಗಿ ಇಲ್ಲೇನು ನಮ್ಮ ಮಹಾಪುರುಷರಾದಂಥ ಮಹಾತ್ಮ ಜ್ಯೋತಿರಾವ್ ಫುಲೆ ಅದಕ್ಕಿಂತ ಹಿಂದೆ ಸಿದ್ದನಾಕ ಸಾಹೇಬರು 1818ರಲ್ಲಿ ಕೋರೆಗಾವ್ ಯುದ್ಧವನ್ನು ಗೆದ್ದು ಬಾಜಿರಾಯಿನ ಮೇಲೆ ಆ ಒಂದು ಅಗ್ರಿಮೆಂಟ್ ಮೇಲೆ ಈ ಭಾರತ ದೇಶದಲ್ಲಿ 2000 ವರ್ಷಗಳ ಕಾಲದ ಮೇಲೆ ಇಲ್ಲಿ ವಿದ್ಯಾಭ್ಯಾಸ ಉದ್ಯೋಗ ಸ್ಟಾರ್ಟ್ ಆಗಿದ್ದು ಹಾಗಾಗಿ ಮಹಾತ್ಮ ಜ್ಯೋತಿರಾವ್ ಫುಲೆ ಸಾವಿತ್ರಿಬಾಯಿ ಫುಲೆ ಒಂದು ವಿದ್ಯಾಕ್ರಾಂತಿಯನ್ನು ಮಾಡಿದರು ಛತ್ರಪತಿ ಸಾಹು ಮಹಾರಾಜರವರು 1902ರಲ್ಲಿ 50% ರಿಸರ್ವೇಷನನ್ನು ಎಸ್ ಸಿ ಎಸ್ ಟಿ ಓ ಬಿ ಸಿ ಮೈನಾರಿಟಿ ಮತ್ತು ಶೂದ್ರಗಂತ ಕೊಟ್ಟರು ಅದಾದಮೇಲೆ ಮೈಸೂರು ಮಹಾರಾಜರು 1921ರಲ್ಲಿ 75% ರಿಸರ್ವೇಷನನ್ನು ಕೊಟ್ಟರು ಅವಾಗ ವಿರೋಧ ಮಾಡಿದವರು ಯಾರಂದರೆ ವಿಶ್ವೇಶ್ವರಯ್ಯನವರು ಕೂಡ ಆಯ್ಕೆ ಆಗಿದ್ದು ರಿಸರ್ವೇಷನ್ನಲ್ಲೇ ಕನ್ನಡ ಬ್ರಾಹ್ಮಣರಿಗೆ ರಿಸರ್ವೇಷನ್ ಬೇಕು ತಮಿಳು ಮತ್ತು ಪಾಲ್ಗಟ್ಟಯ್ಯರು ಜಾಸ್ತಿ ಇದ್ದಾರೆ ಅಂತೇಳಿ ಅವರು ಹೋರಾಟ ಮಾಡಿ ಕನ್ನಡ ಬ್ರಾಹ್ಮಣರಾಗಿ ಸೇರಿದರು ಆದರೆ ಬ್ಯಾಕ್ವರ್ಡ್ ಕ್ಯಾಸ್ಟು ಎಸ್ ಸಿ ಎಸ್ ಟಿ ಓ ಬಿ ಸಿ ಕೊಡೋಕೆ ಹೊರಟಾಗ
ಖುದ್ದು ಅವರೇ ವಿರೋಧ ಮಾಡಿದರು, ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟರು ಪರವಾಗಿಲ್ಲ ಅಂತ ಮೈಸೂರು ಮಹಾರಾಜರವ್ರ ಒಳಗಡೆ ಕಳಿಸಿ 75% ಇಂಪ್ಲಿಮೆಂಟೇಷನನ್ನು ಮಾಡಿದರು. ಹಾಗಾಗಿ ಇದು ಬೇರೆ ರಿಸರ್ವೇಷನ್ಗೂ ಎಸ್ ಸಿ ಎಸ್ ಟಿ ರಿಸರ್ವೇಷನ್ಗೂ ಸಂಬಂಧ ಇಲ್ಲ. ಅದರಿಂದ ಬಸವರಾಜ ಬೊಮ್ಮಾಯಿ ಅವರು ಇದನ್ನ ನೀವೇನಾದರೂ ಜಲ್ದಿ ಮಾಡಿದ್ರೆ ನಿಮಗೆ ಇದರಿಂದ ಒಂದು ಗೌರವ ಕೂಡ ಬರ್ತದೆ, ಇಲ್ಲ ಲೇಟ್ ಮಾಡಿದ್ರೆ ನಿಮ್ಮ ಸರ್ಕಾರಕ್ಕೂ ನಿಮ್ಮ ಪಕ್ಷಕ್ಕೂ ಕೂಡ ಇದರಿಂದ ಭಾಳ ಡ್ಯಾಮೇಜ್ ಆಗ್ತದೆ. ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 1.5 ಕೋಟಿ ಎಸ್ ಸಿ ಎಸ್ ಟಿಗಳಿಗೆ ನೀವು ಭಾಳ ಹತ್ತಿರದಲ್ಲಿ ಉತ್ತರ ಕೊಡೋಂಥ ಸಂದರ್ಭಗಳು ಕೂಡ ನಿರ್ಮಾಣ ಆಗ್ತವೆ. ಅದರಿಂದ ಕೂಡಲೇ ಸ್ವಾಮೀಜಿಗಳನ್ನ ಇಲ್ಲಿ ಕೂಡಿಸಬಾರ್ದು. ಯಾಕೆಂದರೆ ಈ ಜಾಗದಲ್ಲಿ ಯಾರಾದರೂ ಕೂಡ 119 ದಿನ ಲಿಂಗಾಯತ ಸ್ವಾಮಿ ಕೂತಿದ್ರೆ ಬಿಡ್ತಿದ್ರ, ಒಕ್ಕಲಗಿರಿ ಸ್ವಾಮಿ ಕೂತಿದ್ರೆ ಬಿಡ್ತಿದ್ರ, ಅಥವಾ ಬ್ರಾಹ್ಮಣ ಸ್ವಾಮೀಜಿ ಕೂತಿದ್ರೆ ಬಿಡ್ತಿದ್ರ, ಬಿಡ್ತಾ ಇರಲಿಲ್ಲ. ಹಾಗಾಗಿ ಈ ಒಂದು ಜ್ವಲಂತ ಸಮಸ್ಯೆ ಇರ್ತಕ್ಕಂಥ ಈ ರಿಸರ್ವೇಷನ್ ವಿಚಾರ ಏನಿದೆ ಇದನ್ನು ಕೂಡಲೇ ಸರ್ಕಾರ ಬಗೆಹರಿಸಬೇಕು, ಸ್ವಾಮಿಗಳಲ್ಲಿಂದ ಮಠಕ್ಕೆ ಕಳಿಸ್ಬೇಕು ಆದಷ್ಟು ಬೇಗ ಅಂತೇಳಿ ನಾನು ಬಹುಜನ ಸಮಾಜ ಪಾರ್ಟಿ ಪ್ರತಿ ರಾಜ್ಯ ಸಮಿತಿ ವತಿಯಿಂದ ನಾನು ಮತ್ತು ಎಸ್ ಎಸ್ ಟಿ ಏನು ನಮ್ಮ ಸ್ವಾಭಿಮಾನ ಸಂಘಟನೆ ಇದೆ ಅದರಿಂದ ನಾನು ಒತ್ತಾಯ ಮಾಡ್ತೀನಿ ಸರ್ಕಾರ. ನನಗೇನು ಹಿಂದೆ ಮುಂದೆ ಎಲ್ಲ ನಡೀತೈತಿ. ಅಲ್ಲ ಅವರು ಇದೆ ವಿಡಿಯೋ ಮಾಡ್ತಾರೆ ಆಮೇಲೆ ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.